ಫ್ರೆಂಡ್ಸ್, ಈಗ ನಾನು ರೈಲ್ವೆ ಗೇಟ್ ಬಳಿ, ಇದು ಬಾಶೆಟ್ಟಹಳ್ಳಿ ಬಳಿ ಬರೋ ರೈಲ್ವೆ ಗೇಟು. ಈ ರಸ್ತೆ ರಾಜನಕುಂಟೆ ಯಲಹಂಕ ಕಡೆಗೆ ಹೋಗುತ್ತೆ. ಈ ರೋಡಲ್ಲಿ 80 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ಬೋದು. ಸೈನಿನ್ ಬೋರ್ಡ್ ಕೂಡ ಇದೆ, ಆರಾಮಾಗಿ ಹೋಗ್ಬೋದು. ಫ್ರೆಂಡ್ಸ್, ಇಲ್ಲಿ ಫ್ಲೈಓವರ್ ಬರುತ್ತೆ. ನನ್ನ ಲೆಫ್ಟ್ ಸೈಡಲ್ಲಿ ಅದು ಹೋಗುತ್ತೆ. ನಾನೀಗ ರೈಟ್ ಸೈಡ್ಗೆ ಹೋಗ್ತೀನಿ. ಇಲ್ಲಿ ನೋಡ್ಬೋದು ಶಿಲಾನ್ಯ ಕೆಲಸಗಳು ನಡೀತಾ ಇದೆ. ನೋಡಿ, ತುಂಬ ದೊಡ್ಡದಾಗಿದೆ, ತುಂಬ ವಿಶಾಲವಾಗಿದೆ. ಓಹೋ, ಫಸ್ಟ್ ಟೈಮ್ ಈ ಥರ 3 ಲೈನ್ಸ್ ರೈಡರ್ಸನ್ನು ನೋಡ್ತಾ ಇದ್ದೀನಿ ಮೇಲ್ಗಡೆ. ಈ ರೈಲ್ವೆ ಟ್ರ್ಯಾಕ್ ಆದೋಗಿರೋದು. ಎಲೆಕ್ಟ್ರಿಕಲ್ ಕಂಬಗಳೆಲ್ಲ ಇದೆ ನೋಡಿ. ಆ ಕಡೆ ಅದರ ಆಪೋಸಿಟಲ್ಲಿ ರಸ್ತೆ ಬರ್ತಾ ಇರೋದು, ಮತ್ತು ಈ ಕಡೆ ಈ ರೀತಿ ಹಾದೋಗಿ ಇಲ್ಲಿಂದ ರಸ್ತೆ ಹಾದು ಹೋಗುತ್ತೆ. ಈ ರೈಲ್ವೆ ಟ್ರ್ಯಾಕ್ ಇರೋ ಜಾಗದಲ್ಲಿ ಇನ್ನೂ ಯಾವುದೇ ರೀತಿಯ ಕೆಲಸಗಳು ನಡೆದಿಲ್ಲ, ಆದರೆ ಈ ಕಡೆಗೆ ರಸ್ತೆ ನಿರ್ಮಾಣ ಆಗ್ತಿದೆ. ಇದು ದೇವನಹಳ್ಳಿ ಕಡೆಗೆ ಹೋಗೋ ರಸ್ತೆ ನೋಡ್ಬೋದು ನೀವು. ಇದು ಈ ಕಡೆಗೆ ಬೆಂಗಳೂರು ಕಡೆಗೆ ಹೋಗೋದು, ಈ ಕಡೆ ಹೋಗೋದು ಹಿಂದೂಪುರ ಕಡೆಗೆ ಹೋಗೋದು. ಫ್ರೆಂಡ್ಸ್, ಟ್ರೈನು ತುಂಬ ಸ್ಲೋಕ್ಕೆ ಬರ್ತಾ ಇದೆ. ಗೂಡ್ಸ್ ಗಾಡಿನ ಪ್ಯಾಸೆಂಜರ್ ಗಾಡಿನ ಅನ್ನೋ ಐಡಿಯಾ ಇಲ್ಲ. ಎಲೆಕ್ಟ್ರಿಕಲ್ ಕೇಬಲ್ ಮುಖಾಂತರ ಇದು ನಡೆಯೋದು ನೋಡಿ. ಮೇಲುಗಡೆ ಟವರ್ ಕೇಬಲ್ ಅದು ಹೋಗಿದೆ, ಎಲೆಕ್ಟ್ರಿಕಲ್ ಕೇಬಲ್ಲು. ಬರೀ ಗಣ್ಣಲ್ಲಿ ತುಂಬ ಹತ್ತಿರದಲ್ಲಿ ಕಾಣಿಸ್ತಾ ಇದೆ, ದೊಡ್ಡದಾಗಿ. ಮೊಬೈಲ್ ಕ್ಯಾಮ್ರಾದಲ್ಲಿ ತುಂಬ ಚಿಕ್ಕದಾಗಿ ಕಾಣಿಸ್ತಿದೆ ಮತ್ತು ತುಂಬ ದೂರದಲ್ಲಿರೋ ಥರ ಕಾಣಿಸ್ತಾ ಇದೆ. ನೋಡ್ಬೋದು, ರೆಡ್ ಲೈಟ್ ಹಾಕ್ಕೊಂಡು ಬರ್ತಾ ಇದೆ. ನಾನು ಟ್ರೈನಿಂದ ಸ್ವಲ್ಪ ದೂರನೇ ಇದ್ದೀನಿ, ರೈಲ್ವೆ ಟ್ರ್ಯಾಕಿಂದ. ನೋಡಿ, ವೀಲುಗಳು ಎಷ್ಟು ಟ್ರ್ಯಾಕ್ ಸ್ಮೂತಾಗಿ ಹೋಗ್ತಾ ಇದೆ. ಇಂಜಿನ್ ಇದು. ಯಾವುದೋ ಗೂಡ್ಸ್ ಗಾಡಿ. ರೈಲ್ವೆ ಸ್ಟೇಷನಲ್ಲಿ ನಿಂತಿದೆ.